ತಮ್ಮ ಪರ್ವತದಲ್ಲಿರುವುದಲ್ಲ. ಅಮ್ಮಯ್ಯ, ಮನ್ಮಥನನ್ನು ಗಂಡನಾಗಬೇಕೆಂದು ಅವಳ ಹಣೆ ಬರಹದಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನಗೆ ಕೊಡುತ್ತೇನೆಂದು ನಿಶ್ಚಯ ಮಾಡಿರುವಲ್ಲ ಅಮ್ಮಯ್ಯ. ಆಗಿರಬಹುದು, ಆದ್ರೆ ದೈವ ಲಿಖಿತವನ್ನು ಮೀರುವರು ಯಾರು? ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಅಮ್ಮಯ್ಯ. ಅಮ್ಮ ದ್ರೌಪದಿ, ನನ್ನನ್ನು ನಿನ್ನ ತಂಗಿ ಎಂದು ತಿಳಿದು ನನ್ನ ಮಾತನ್ನು ಕೇಳು. ಈ ಬಾಲೆಯ ಗೋಷ್ಠಿಯನ್ನು ಬಿಟ್ಟು ಬಿಡು ಅಣ್ಣ ಸುಗುಣ ಲಾವಣ್ಣ. ಅಮ್ಮ ದ್ರೌಪದಿ, ಈ ಬಾಲ್ಯೆಯು ಜನಿಸಿದಾಗಲೇ ಇವಳ ತಂದೆ ತಾಯಿಗಳು ಎನ್ನನ್ನು ಬಿಟ್ಟು ಅಣ್ಣರಿಗೆ ಕೊಡುವುದಿಲ್ಲವೆಂದು ನಿಶ್ಚಯ ಮಾಡಿದ್ದರು. ಅಂತದ್ದನ್ನು ಬಿಟ್ಟು ನನಗೆ ತಿಳಿಯದ ಕೊಲ್ಲನ ಸುತನಿಗೆ ಕೊಡಬಹುದೇ? ಇರಲಿ, ಒಳ್ಳೆಯದು. ಎಂಬದಿಂದ ಇವಳನ್ನು ಎಳೆದೊಯ್ದು ಲಕ್ಕ ಮಾಡಿಕೊಳ್ಳುವೆ. ಇವಳ ಗೋಷ್ಠಿ ನಿನಗೆ ಏತಕ್ಕೆ ಬೇಕು? ನೀನು ಬಂದ ದಾರಿಯನ್ನು ಹಿಡಿದುಕೊಂಡು ಹೋಗಿ ದೃಪದನ ಸಂಜಾತೆ ಇವಳ ಮೇಲೆ ನಮ್ಮ ಮತ್ತೆ. ಅಮ್ಮಯ್ಯ, ನನ್ನ ಮಾತುಗಳು ಸಹ ಮತ್ತೇನಿಲ್ಲವೇ? ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಅಮ್ಮಯ್ಯ. ಹಾಗೆಲ್ಲ ಮಾತನಾಡಬಾರದು. ಅದು ಯಾತಕ್ಕೆ ಅಮ್ಮಯ್ಯ? ಅಣ್ಣಯ್ಯ, ಅಮ್ಮ ದ್ರೌಪದಿ, ಪ್ರಾರಂಭವಾದ ಲಗ್ನವನ್ನು ಧರಿಸಿ ಇವಳ ತಂದೆ ಹತ್ತಿಸಿ ಇವಳ ತಾಯಿಗೆ ತಂದಿದ್ದ ದುಃಖವೇ ಸಾಕಷ್ಟು ಇರುವುದು. ಈ ನಿನ್ನ ಈ ನ್ಯಾಯ ಹೇಳುವುದಕ್ಕೆ ನಿನ್ನೇನು ಕರೆಸಿಲ್ಲ ಅಮ್ಮಯ್ಯ. ಅಣ್ಣಯ್ಯ, ಅಮ್ಮಯ್ಯ, ಮತ್ತೆ ಇವಳನ್ನು ಕೋಳಸಲು ತರವಲ್ಲ. ಅದು ಯಾತಕ್ಕೆ ತರವಲ್ಲ ಅಣ್ಣಯ್ಯ, ಅಮ್ಮಯ್ಯ? ಪರರ ಸತಿಯನ್ನು ಪರಾಕ್ರಮಶಾಲಿ. ಯಾಕೋಶ್ಚಿತ ಈ ಚಿಕ್ಕ ಬಾಲೆಯನ್ನು ಗೋಳಾಡಿಸಿದ್ರೆ ನಿನ್ನ ಕತ್ತೆಗೆ ತರವಲ್ಲ. ಅದು ಯಾತಕ್ಕೆ ತರವಲ್ಲ ಅಮ್ಮಯ್ಯ? ಅಮ್ಮ ದ್ರೌಪದಿ, ಪ್ರಾರಂಭವಾದ ಲಗ್ನವನ್ನು ಕರೆಸಿ ಇವಳ ತಂದೆಗೆ ಹತ್ತಿಸಿ ಇವಳಿಗೆ ತಂದಿದ್ದ ದುಃಖವೇ ಸಾಕಷ್ಟಿರುವುದು. ಮತ್ತು ಇವಳು ಸಹ ಗೋಳಾಡ್ತ ಬೇಡ. ಒಲೆಯಲಾದ ಹೆಣ್ಣನ್ನು ಒತ್ತಾಯ ಮಾಡಿದ ತರವಲ್ಲ ಅಣ್ಣ ಸುಗುಣ ಲಾವಣ್ಯ. ಅಮ್ಮ ದ್ರೌಪದಿ, ಚೆನ್ನಾಗಿ ಕೇಳು. ಎನ್ನಗೆ ಸಲ್ಲುವ ಈ ರತಿಯನ್ನ ಬಂಡನಾಥ ಕಮಲನು ಎನಗೆ ತಿಳಿಯದ ಕಪಟದಿಂದ ಗೊಲ್ಲ ಕೃಷ್ಣನ ಮಗನಾದ ಮನ್ಮಥನಿಗೆ ಕೊಟ್ಟು ಅವರ ಬಲದಿಂದ ಎನ್ನನ್ನು ಲೆಕ್ಕಿಸಿದ ಗರ್ವದಿಂದ ಯುದ್ಧವನ್ನು ಮಾಡಿದರು. ತನ್ನ ಗರ್ವವೇ ತನ್ನನ್ನು ತಿಂದಿದ್ದ ಪಾಂಚಾಲಿ ಇದರೊಳ್ಳು ಕೋವಿದಳಾಗಿ ಬಂದು ಬುದ್ಧಿ ಹೇಳುವುದು ತರವಲ್ಲ. ನಾನೇನು ನಿನ್ನನ್ನು ಕರೆಸಿಲ್ಲ. ಸುಮ್ಮನೆ ನೀ ಬಂದ ದಾರಿಯನ್ನು ಹಿಡಿ. ಇವಳನ್ನು ಎನ್ನ ಪಟ್ಟಣಕ್ಕೆ ಒಯ್ಯುವುದು ಬಿಡುವುದಿಲ್ಲ ಮಾನಿನಿ ಮದಗಜ ಕಾಮಿನಿ. ಅಣ್ಣಯ್ಯ, ಅಮ್ಮ ದ್ರೌಪದಿ, ನೀನು ನನ್ನನ್ನು ಕರೆಸಿಲ್ಲ. ಈ ಹೆಣ್ಣಿನ ಗೋಳಾಟವನ್ನು ನೋಡಲಾರದೆ ನಾನೇ ಬಂದಿರವೇನು? ಗಮಲಿಕ ಭೂಪತಿ. ಅಮ್ಮ ದ್ರೌಪದಿ, ಹೆಣ್ಣು ಹೊನ್ನು ಮಣ್ಣು ದೊರೆಯಬೇಕಾದ್ರೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಅಣ್ಣಯ್ಯ, ಇವಳಿಗೆ ನಿನಗೆ ತಕ್ಕುವ ಹೆಣ್ಣಲ್ಲ. ಎನಗೆ ತಕ್ಕುವ ಹೆಣ್ಣಮ್ಮಯ್ಯ. ಇವಳಿಗೆ ಪರರ ಸೊತ್ತು. ಅವಳು ಎನ್ನ ವಸ್ತು ಅಮ್ಮಯ್ಯ. ಅಲ್ಲ ಅಣ್ಣಯ್ಯ, ಪರರ ಸೊತ್ತಿಗೆ ಆಸೆ ಮಾಡಿದ್ರೆ ಕೆಡಕು ಉಂಟಾಗುವುದು. ಹಾಗಲ್ಲ ಮಾತನಾಡಬೇಡ ಅಮ್ಮಯ್ಯ. ತಲೆಗಳ ಮೇಲೆಯುವ ನಡತೆ
ಮತ್ತೊಮ್ಮೆ ಪರಪುರದ ಕರಗುವುದು ಬೇಡಿಕೊಳ್ಳುವನು. ಈ ಬಾಲ್ಯನ್ನು ಗೋಳಾಡಿಸಿದ ಶ್ರೀ ಅಮರೇಶ್ವರನ ಸರ್ವತಾ ಮೆಚ್ಚಲಾರ. ಇವಳ ಕೋಷ್ಟನ್ನು ಬಿಟ್ಟು ಬಿಡು ಅಣ್ಣ ಸುಗುಣನಾಗಣ್ಣ. ಮಹಾರನ್ನವರತು ಧರಣಿಯಲ್ಲಿ ಧಾರಿಗೂ ರತಿ ದೇವಿ ಸತಿಗಳಾಗುವುದಿಲ್ಲ ಎಂದು ಹೇಳಿದೆ. ಅಯ್ಯೋ ಎಂಬ ಕಕ್ಕಸದ ಮಾತುಗಳನ್ನು ಬಗಲುವೆ ಹಿರಿಯ ಮರಳಮಂಡ. ಇಂಥ ಮಾತುಗಳನ್ನು ಹಿಂದೊಮ್ಮೆ ಹಾಡಿದರೆ ನಿನ್ನ ಮರ್ಯಾದೆ ಸರ್ವಥ ಉಳಿಯಲಿಕ್ಕಿಲ್ಲ. ಇನ್ನು ಈ ರತಿ ಆಸೆಯನ್ನು ಬಿಡು. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ಹೊರಡ ಬಂಡ ಮುಂಡೆ. ನೀನ್ಯಾವ ದೊಡ್ಡ ಗಣವಂತಿಗೆ ಎಂದು ನ್ಯಾಯ ಹೇಳಲಿಕ್ಕೆ ಬಂದಿರುವ ಪಾಂಚಾಲಿ ಬಿಡುವುದಿಲ್ಲ ಈ ಬಾಧೆ. ಅಮ್ಮ ದ್ರೌಪದಿ, ನಾನೆಷ್ಟು ಬರೆದ ಅಣ್ಣ ಎಂದು ಬೇಡಿಕೊಂಡರೂ ನನ್ನ ಕೆಟ್ಟ ಗುಣವನ್ನು ಬಿಡಲಿಲ್ಲ. ಬಿಡುವುದಿಲ್ಲ ದ್ರೌಪದಿ. ಕೇಡುಗಾಲ ಸಂಭವಿಸಿದೆ. ಕೇಡು ಬಂದರ ಚಿಂತೆ ಇಲ್ಲ. ಈ ರತಿಯನ್ನು ಮತ್ತೆ ಬಿಟ್ಟುಕೊಳ್ಳುವುದಿಲ್ಲ. ಇದೇ ಮೂರ್ಖ ಆಡ ಬೇಡ ಬಂಡನಾದ ಕವನ್ಲಿದ್ದಾನೆ. ಏನೇ ಮೂರ್ಖಳೆ, ನಾನೆಷ್ಟು ಪರಿಯಿಂದ ಒಳ್ಳೆಯ ಮಾತನ್ನು ಹೇಳಿದ್ರು ನಿನ್ನ ಕೆಟ್ಟ ಗುಣವನ್ನು ಬಿಡಲಿಲ್ಲ. ಎಷ್ಟು ಮಾತ್ರ ಬಿಡುವುದಿಲ್ಲ ಪಾಂಚಾಲಿ. ಎಲ್ಲ ದುರ್ಮಾರ್ಗನೆ. ಏನೇ ಪಾಂಚಾಲಿ, ಪ್ರಾರಂಭವಾದ ಲಗ್ನದಲ್ಲಿ ಕದನವನ್ನು ಬಿಸಿ ಭೀಮ ಅರ್ಜುನರನ್ನು ಕೆತ್ತಿನ ಗರ್ವದಿಂದ ಮೆರೆಯಬೇಡ. ಸಹಜವಾಗಿ ಮೆರೆಯಬೇಡ ಮೂರ್ಖಳೆ. ಏನೇ ಭ್ರಷ್ಟಳೆ, ಇವರನ್ನು ಬಿಟ್ಟು ಹೋಗದೇ ಸರಿ. ಇಲ್ಲವಾದರೆ ನಿನ್ನ ಪರಿಣಾಮ ನೆಟ್ಟಗಾಗಲಾರದ ಮೂರ್ಖ ಮಾತ್ರ ತರ್ಕ. ಏಲೇ ಕೈಯಾಳಿ ಎಣ್ಣೆ, ಅಣ್ಣನೆಂದು ಬಣ್ಣದ ಮಾತುಗಳನ್ನಾಡಿದರೆ ನನಗೆ ಅಂತಃಕರಣ ಹುಟ್ಟುತ್ತೆ. ರತಿ ಎಂಬ ರಥವನ್ನು ಬಿಡುವುದಿಲ್ಲ, ನಿನಗೆ ದಕ್ಕುವುದಿಲ್ಲ. ಶ್ರೀ ರುದ್ರೇಶ್ವರನನ್ನು ಬರೆಯದಿದ್ದರೆ ಎನ್ನ ಸಾಹಸವು ಕಡಿಮೆಯಾಗುವುದೇ, ಬೇರೆದರೆ ಹೆಚ್ಚಾಗುವುದೇನು? ಏ ಮೂರ್ಖಳೆ, ಎನ್ನಂತ ರಾಜಾದಿರಾಜನಿಗೆ ಆ ಬಡ ಜಂಗಮನಾದ ಶಿವನು ಬರೆಯುವನೆಂದರೆ ಅಯ್ಯೋ ನನಗೆ ನಗೆ ಬರುತ್ತದೆ. ಇದೇ ಮೂರ್ಖಳೆ, ಎನ್ನ ವಿನಃ ಈ ಲೋಕದಲ್ಲಿ ಯಾರು ಇಲ್ಲ. ಈ ಹೊತ್ತಿಗೆ ಸೃಷ್ಟಿಕರ್ತ ನಾನೇ, ಸಂರಕ್ಷಣಕರ್ತ ನಾನೇ, ಎಲ್ಲ ಕರ್ತ ನಾನೇ. ನನಗಿಂತ ಹೆಚ್ಚಾದರೆ ದೇವತೆರೇ ಇಲ್ಲ. ಇಂಥ ಮಾತುಗಳನ್ನು ಇನ್ನೊಮ್ಮೆ ಹಾಡಿದರೆ ನನ್ನ ನಾಲಿಗೆಯನ್ನು ಕಿತ್ತಿ ಬೀಸಾಡಿವೆ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ಹೊರಡು ಬಂಡ ಮುಂಡೆ. ಸುಮ್ಮನೆ ನಿನ್ನ ಪಟ್ಟಣ ದಾರಿಯನ್ನು ಹಿಡಿ ಪಾಂಚಾಲಿ, ಬಿಡುವುದಿಲ್ಲ ಈ ಬಾಧೆ. ನೀನೇ ಹೇಗೆ ಹೇಳಿದರು ಈಗ ತಿಳಿದು ಬಿಟ್ಟು ಮಾತ್ರ ಹೋಗಲಾರ. ಅದು ಯಾತಕ್ಕೆ? ಎಲ್ಲೋ ಪಾಪಿಷ್ಟ. ಏನೇ ಪಾಪಿಷ್ಠರೇ, ದುರ್ಮಾರ್ಗನೆ. ಏನೇ ದುರ್ಮಾರ್ಗರೇ, ನಿನ್ನಂತ ಬಂಡನ ಕೈಗೊಪ್ಪಿಸಿ ಹೋಗಲೇ ಈ ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲ ಮೂರ್ಖರೇ. ಎಲ್ಲೋ ಬಂಡ. ಏನೇ ಬಂಡಳೆ, ಎಲ್ಲೋ ದುರ್ಮಾರ್ಗ. ಏನೇ ದುರ್ಮಾರ್ಗರೇ.
ಬಿಟ್ಟು ಕರಮುದು ಬೇಡಿಕೊಂಡರು ನಿನ್ನ ಕೆಟ್ಟ ಗುಣವನ್ನು ಬಿಡಲಿಲ್ಲ. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಪಾಂಚಾಲಿ. ಎಲ್ಲ ಪಾಪಿಸ್ತಾನೆ. ಏನೇ ಪಾಪಿಸ್ತಾನೆ. ಇವಳನ್ನು ತಡೆಯುವುದರಿಂದ ಪರಿಣಾಮ ನೆಟ್ಟಾಗ ಆಗುವುದಿಲ್ಲ ಭ್ರಷ್ಟ. ಪರಮ ಪಾಪಿಸ್ತ. ಹೊಳಿರಿಯೇ ಎಲೆ ಎಣ್ಣೆ ಕಂಡಂತೆ ನುಡಿದರ ಕಾಲ ಕಳ್ಳಂಬಿಡದ ಭೂಮಂಡಲಕ್ಕೆ ಅಪ್ಪಳಿಸಿ ನಿನ್ನ ಗಂಡನ ಸಮೀಪಕ್ಕೆ ಕಳಿಸ ಪುಂಡರೀಕಾಕ್ಷಿಯ ಭರತ ದೇವಿಗೆ ಗಂಡನಂತಿರಿಸಿದರಿವೆ ಈ ಢಂಗೂರವನ್ನು ಎಂದು ಒಡಿಸಿವೆ. ಇಲ್ಲಿ ಎಣ್ಣೆ ಗಜನಿಂಬೆ ಹಣ್ಣೆ ತಂಡ ಮಂಡಲಾತಿ ಪರ ಗಂಡ ಕೌಟಿಕ ನಂಬ ಎಚ್ಚರವಿಲ್ಲದ ಮತ್ತರದಿಂದ ಬಾಪು ಬಾಪುರೆ ಬಾಣಂಗಳಂಬಿಡಿದ ಸಮ್ಮುಖದ ಸಂಹಾರಕ್ಕೆ ನಿಲ್ಲುವನೆಂದರೆ ಇದೇನು ಕಾಮನಾಟಕದ ವಿತ್ತವಲ್ಲ. ಇಲ್ಲಿ ವನಿತೆ ನಿನ್ನ ಪರಾಕ್ರಮ ನಡೆಯಬೇಕಾದರೆ ಏಕಾಂತ ಕೋಣೆಯನ್ನು ಹೊರೆತು ಬೈಲಿಗೆ ನಡೆಯುವುದೇನೇ ಮೂರ್ಖಳೆ. ಇದೇ ಮರ್ಯಾದೆಯಿಂದ ಹೋದರೆ ನಿನಗೆ ಒಳಿತಾಯಿತು. ಇಲ್ಲವಾಯಿತೆ ಎಲ್ಲವನ್ನು ಕತ್ತರಿಸಿ ಕಡುತ್ತೀನಿ ನೋಡು ದ್ರೌಪದಿ. ಹೋಗಲಿ ಜಾಗ್ರತೆ. ದುರ್ಮಾರ್ಗ. ಇದೇ ದುರ್ಮಾರ್ಗರೇ. ಏನು ಹೇಳಿದೆ? ಈ ಸಭಾ ಜನರ ಮುಂದೆ ಕೆಲವು ಭ್ರಷ್ಟ. ಹಿರೇ ಭ್ರಷ್ಟರೇ. ಕೋಣೆಯಲ್ಲೆಂದು ಹೇಳಿದೆ ಅಲ್ಲವೇ? ಕೋಣೆಯಲ್ಲಿ ಅಂತ ಹೇಳಿದ್ರೆ ಅಮ್ಮ ಕೆಲವು ಮೂರ್ಖ. ಎದೇ ಮೂರ್ಖರೇ. ಹೆಣ್ಣಿನ ಶಕ್ತಿ ನಿನ್ನ ತವರು ಹೇಗೆ ಗೊತ್ತಾಗಬೇಕು? ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಅಮ್ಮಯ್ಯ. ಕೆಲವು ಪಾಪಿಷ್ಟ. ಎದೇ ಪಾಪಿಸ್ತಾರೆ. ಎಲೆ ಭ್ರಷ್ಟರೇ. ಕೆಲವು ಹಸಿ ಮಾಂಸ ತಿನ್ನುವ ಜಾತಿಯವನೇ. ಎಲೆ ಕೈಯಾಳಿ ಎಣ್ಣೆ ಬಾಯಿಗೆ ಬಂದಾಗ ಒತ್ತಬೇಡ. ಸಹಜವಾಗಿ ಮಾತನಾಡುವ ಪಾಂಚಾಲಿ. ಬರಬೇಕು. ಎಲ್ಲೋ ಭ್ರಷ್ಟನಾದ ಕೌಂಡ್ಲಿಕನೇ. ಏನೇ ಮೂರ್ಖಳೆ. ಎಲ್ಲೋ ಬಂಡನೆ. ಏನೇ ಬಂಡಳೆ. ಹೆಣ್ಣು ಕಾಮನಾಟಕದ ಜಾಣೆ ಎಂದು ಮಾತ್ರ ಮಾತನಾಡಬೇಡ. ಸಹಜವಾಗಿ ಮಾತನಾಡುವನ ಪಾಂಚಾಲಿ. ಸರ್ವಶಕ್ತಿಯೇ ಹೆಣ್ಣಿನಲ್ಲಿದ್ದೆಂಬುದನ್ನು ಮಾತ್ರ ಮರೆಯಬೇಡ. ತ್ರಿಮೂರ್ತಿಗಳಲ್ಲಿ ಎತ್ತಂತ ಮಹಾಶಕ್ತಿಯು ನಾನು. ಎಲ್ಲೋ ಭ್ರಷ್ಟ. ಸುಮ್ಮನೆ ಇವನನ್ನು ಬಿಟ್ಟು ಹೋದ್ರೆ ಸರಿ. ಇಲ್ಲವಾದ್ರೆ ಕಟ್ಟಗಟ್ಟನ್ನು ರುಂಡವನ್ನ ಹಾಕಿ ಬಿಡುವನ ಮೂರ್ಖ ಮಾರುವಂಗ ತರ್ಕ. ನನ್ನ ಬಲ್ಲಿದನಂದ ನೀನಾವ ಪರಕ್ಷರಮಿ ಅಂಗಸ. ಎಂದಕ್ಕೆ ಭಸ್ಮ ಸೂರನ ಉರಿ ಅಸ್ತ್ರದ ಕಾಟವನ್ನು ತಾಳಲಾರದೆ ಬೂದಿ ಬಡಕನಾದ ಗಂಡನನ್ನ ಕರೆದುಕೊಂಡು ಯಾವ ದಿಕ್ಕಿಗೆ ಹೋಗಿದ್ದೆ?
ಇದೇ ಮುಖಳೆ ವನ ಗರ್ವದಿಂದ ಎನ್ನ ಕೂಡ ಯುದ್ಧಕ್ಕೆ ಬಂದು ಸೊತ್ತು 10 ಕಾಯಿಗಳ ಪಾಲಾಗಬೇಡ, ದಿಕ್ಕುಗೇಡಿ ಮಾಡಬೇಡ, ಸುಮ್ಮನೆ ಕೈಲಾಸಕ್ಕೆ ನಡಿ ರುದ್ರಡಿ ಕಾಮನಾಟ ಎಲ್ಲ ಬಂಡ ರಕ್ಕಸ ಏನೇ ಬಂಡಳೆ ಎಲ್ಲ ದುರ್ಮಾರ್ಗನೆ ಏನೇ ದುರ್ಮಾರ್ಗನೆ ಮಪ್ಪಿನಿಂದ ಹುಚ್ಚು ತಲೆಗೇರದಂತೆ ಹೆಚ್ಚಿನ ಮಾತನಾಡಬೇಡ, ಸಹಜವಾಗಿ ಮಾತನಾಡೋಣ ಮಕ್ಕಳೇ. ಇದೇ ಪಾಪಾತ್ಮಳೆ ನುಡಿದರೆ ನಿನ್ನ ನಾಲಿಗೆಯನ್ನು ಸೇಳು ಬಿಡುವೆನು. ನಿನ್ನಂಥವರಿಂದ ಏನಾಗುವುದಿಲ್ಲ ಭ್ರಷ್ಟಳೆ. ಇದೇ ಭ್ರಷ್ಟಳೆ 10 ಕಾಯ್ದೆಗಳಿಗೆ ಗುಣಪಡಿಸುವೆನು. ನಿನ್ನಂಥ ಎಂದರೆಂಡೆಯಿಂದ ಸರ್ವಥಾಗುವುದಿಲ್ಲ ಭ್ರಷ್ಟಳೆ. ಇದೇ ಪಾಪಿಷ್ಟಳೆ ವಾದ ಮಾಡಿದ ಹೊರಟು ಹೋಗೋ ಮೂರ್ಖನೆ. ಇದೇ ಮೂರ್ಖಳೆ ಏನೇ ದುರ್ಮಾರ್ಗಳೆ. ಏನೇ ಹಾದರಗಿಸಿಯಾದ ಪಾರ್ವತಿ ಕಾಮ ತಲಿಗೇರಿ ಎಚ್ಚರವಿಲ್ಲದೆ ಬದಲಯ್ಯ. ಇಂದು ದುರ್ಗಿಯರ ಗಂಡ ಕೌಲೀಕ ನಂಬ ಎಚ್ಚರವಿಲ್ಲದೆ ಶಾಪು ಬಾಂಡಂಗಳ ಪಿಡಿದು ಸಮ್ಮಗದಿ ಸಂಹಾರಕ್ಕೆ ನಿಲ್ಲುವನ. ಇದೇ ಮಕ್ಕಳೇ ಎಲೆ ಹಾದರಗಿತ್ತಿಯಾದ ಪಾರ್ವತ ದೇವಿ ಎಲ್ಲ ಬಣ್ಣನಾದ ಕರುಳುತ್ತಾನೆ. ಕಾಮ ತಲೆಗೇರಿ ಎಚ್ಚರವಿಲ್ಲದೆ ಬದಲುವ ಕಾಮ ತಲೆಗೇರುವುದು ನಿನ್ನೆಗೆ. ಮುಂಡೆ ಕಂಡ ಪಡಲ್ಲೊಂದು ಬಡಿಯಲಿಕ್ಕೆ ನಿನ್ನ ಪಾಲಿಗೆ ಚಡ್ಡ ಮುಂಡರೇನೇ ಮೂರ್ಖಳೆ. ಚಡ್ಡ ಪುಂಡ ಕೌಲಿಕ ನಾನಿರುವೆ. ತುಜಾ ವಚನಗಳನ್ನು ಉಚ್ಚರಿಸಿ ಎನ್ನ ಹಸ್ತದೊಳು ಈ ಒತ್ತಾಯಗಳಿಂದ ನಿನ್ನ ಕುಚದ್ವಯಗಳನ್ನು ಕೊಯ್ದು ಭೂದಂಡಕ್ಕೆ ಚೆಲ್ಲಿ ಮುಡಲಿಯ ಕೇಸವನ್ನು ಬಿಡಿದು ಮುಂದಕ್ಕೆ ಬಗ್ಗಿಸಿ ಕಾರಿಯಿಂದ ಜೀವದ ರಕ್ತವನ್ನು ಕಾರಿಸುವೆ. ಪಟ ತಾಂಡದಿಂದ ಇಂಡು ಊತಗಳ ತಂಡಕ್ಕೆ ಸಡಗರದಿಂದ ಉಣಬಡಿಸುತ್ತೇನೆ ಸಂಕರಿ ಸೇರಿಸುವ ನದಿಯ ಮಂತ್ರಿ ಭ್ರಷ್ಟಳೆ. ಬಾಯಿಗೆ ಬಂದಾಗ ಮಾತನಾಡಬೇಡ, ಸಹಜವಾಗಿ ಮಾತನಾಡುವನೇ ಮೂರ್ಖಳೆ. ಖಂಡಿತವಾಗಿ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಹೋಗುವುದು. ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಮೂರ್ಖಳೆ. ಎಲ್ಲ ಬಂಡ ಏನೇ ಬಂಡಳೆ ಜಾಗೃತದ ಯುದ್ಧಕ್ಕೆ ನಿಲ್ಲಲು ಹೋಗ್ತದೆ. ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲದೆ ಭ್ರಷ್ಟಳೆ. चतुर्भुजं समदेव समर्पयामि मंगलवाण शुभमुहूर्त समर्पयामि. ನನ್ನ ಮನೆಗೆ ಬರಸೋಸೆ ಹೆಂಗಿರ್ತಾರೆ ನನಗೆ ಗೊತ್ತಾಗಿತ್ತು. ಸೋಪಾನ ಬೆಂಬೀರೆ
ಅದನ್ನೇ ನೋಡ್ಬೇಕು. ಮತ್ತೆ ಇವಾಗ ಕೊಡು ಮದುವೆ ಆಗ್ತದೆ ಮನ್ಮಪ್ಪ ದ್ರೌಪದಿ ನಿನ್ನ ಹೆಂಡತಿ ಹೆಸರನ್ನು ಹೇಳು. ಎಲ್ಲ ಹೆಂಡತಿ ಹೆಸರು ರತಿದೇವಿ ಅಮ್ಮ ದ್ರೌಪದಿ ಕೊಡು ಅಮ್ಮ ಮಗಳೇ ನೀನು ನಿನ್ನ ಪತಿ ದೇವರ ಹೆಸರನ್ನು ಹೇಳು. ಅತ್ತೆ ಹೆಸರು ಹತ್ತಿವು, ಮಾವನ ಹೆಸರು ಮಲ್ಲಿಗೂ, ನನ್ನ ಹೆಸರು ಸುಗಂಧಿವು. ಸುಗಂಧು ಒಂದ್ ಜೊತೆಗೆ ಸರಸವಾಡ್ತಾರೆ ಮನ್ಮಥ ರಾಜ. ಸೇಮ ನಿಮ್ಮ ಮಾವ ಅಲ್ಲಿಗೂ ಇದ್ದಾಗ ಡೊಳ್ಳಗೆ ಅದಕ್ಕಾಗಿ ಮಲ್ಲಿಗೂ ಅಂತ ಹೇಳೋದು. ಬಾರ ಬಾರ ಕಲ್ಯಾಣ ಕಾಂತಿ ಕಾಂತಿ ಗುರಿ ಹಾಲಿನಲ್ಲಿ ನೆರೆ ಜಾಸ್ತಿ, ಕುರುಬರ ಹೃದಯದಲ್ಲಿ ಪ್ರೀತಿ ಜಾಸ್ತಿ, ನಿನ್ನ ಮೇಲೆ ನನಗೆ ಪ್ರೇಮ ಜಾಸ್ತಿ. ಎನ್ನ ಮೇಲೆ ನಿನಗೆ ಪ್ರೇಮ ಎಷ್ಟು ಇರುವುದು ಒಂದು ಸಂಗೀತದೊಡನೆ ಹೇಳುವಂತಹ ರಮಣೀಯ ಸದ್ಗುಣ ಬರಲಿ. ಸುಖದಲ್ಲಿ ಆಮೇಲೆ ಉಲ್ಲಾಸ ಉಲ್ಲಾಸ ಉಲ್ಲಾಸ
ಶ್ರೀ ರುದ್ರ ದೇವರ ಆಶೀರ್ವಾದದಿಂದ ನಮ್ಮಿಬ್ಬರ ಜೀವನ ಒಂದಾಯ್ತು. ಹಾ ಕೂಡಿ ಬಾಳುವಂತೆ ಬದುಕುವಂತರಾಯ್ತು. ಹಾ ನಮ್ಮ ಅರಮಿದ್ದರಕ್ಕೆ ಈಗ ನಮ್ಮಿಬ್ಬರ ಮನಸ್ಸು ಸಂತೋಷ ಮಾಡುವುದಕ್ಕೆ ಒಂದು ನಾಟ್ಯವನ್ನು ಆಡಬೇಕು. ಕಾಂತೆ ಬುದ್ಧಿವಂತೆ
ಜಾಗ್ರತೆ ಸೀರೆ ಕರ್ಕೊಂಡು ಹೋಗ್ರ